ಸೊ ಇವತ್ತಿನ ಸಂಚಿಕೆಯಲ್ಲಿ ಕೂಡ ತುಂಬಾ ವಿಶೇಷವಾದ ಮಾಹಿತಿ ಅಂದ್ರೆ ತುಂಬಾ ವಿಭಿನ್ನ ವಸ್ತುನ ತೋರಿಸ್ತಾ ಇದೆ. ಸೊ ಎಸ್ಪೆಷಲಿ ನಾವು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳ ಕೊಟ್ಟಿದ್ದೆ. ಅಂದ್ರೆ ಎಲ್ಲಿ ನಾವು ಈ ಕುದುರೆ ಲಾಲ ಬಗ್ಗೆ ಮಾತಾಡಿರ್ತೀವಿ ಅಂದ್ರೆ ಈ ಕುದುರೆ ಲಾಳ ಅಂದ್ರೆ ಏನು, ಮತ್ತೆ ಅದ್ರ ಪ್ರತಿಫಲ ಏನ್ ಕೊಡುತ್ತೆ, ಮತ್ತೆ ಯಾಕೆ ಅದನ್ನ ಬಳಸ್ಬೇಕಾಗ್ತದೆ. ನಾವು ಸಾಕಷ್ಟು ಇದನ್ನ ಎಲ್ಲಿ ನೋಡಿರ್ತೀವಿ ಅಂದ್ರೆ ಬಾಗಲ್ಗೆ ಯೂಶ್ವಲಿ ಅದನ್ನ ಮಳೆ ಹೊಡೆದಿರ್ತಾರೆ, ಅಥವಾ ವಸಲ್ಗೆ ಅದನ್ನ ಹೊಡೆದಿರುವಂತದ್ದಾಗುತ್ತೆ. ಸಿ ವಿಶೇಷವಾಗಿ ಈ ಕುದುರೆ ಲಾಳದ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ಬೇಕು ಅಂದ್ರೆ ಇದು ನೋಡಿ ಆ ಲಕ್ಷ್ಮಿಯ ಸ್ವರೂಪ ಇದು. ಆಮೇಲೆ ಆ ಏನ ರಾಮನಾಮ ಅಂತಾನೆ ಕರೀತಾರೆ ಇದನ್ನ. ಸೊ ಅಷ್ಟು ಮಟ್ಟಿಗೆ ಒಂದು ವೈಬ್ರೇಷನ್ಸ್ ಇರುತ್ತೆ. ಮತ್ತೆ ಅಶ್ವ ಅಂದ್ರೆ ಎಲ್ಲೋ ಒಂದ್ ಕಡೆ ಸೋಲಿಲ್ಲ. ಸೊ ಯಾವತ್ತು ಎಲ್ಲೆಲ್ಲ ಅಶ್ವ ಅಥವಾ ಅಶ್ವದ ಏನು ಪದ ಬಳಕೆ ಆಗುತ್ತಲ್ಲ ಎಲ್ಲಾ ಕಡೆ ಕೂಡ ಜಯ ಅಂತಾನೆ ಹೇಳ್ತೀನಿ. ಅಷ್ಟು ಮಟ್ಟಿಗೆ ಒಂದು ವೈಬ್ರೇಷನ್ಸ್ ನೀವು ನೋಡ್ಬೋದು. ಎಸ್ಪೆಷಲಿ ಈ ಆರ್ಸ್ ಲೋಗೋ ಇರುವಂತ TVS ಅನ್ನ ನೋಡ್ಬೋದು, ಎಷ್ಟು ಮಟ್ಟಿಗೆ ಒಂದು ಸಕ್ಸಸ್ ನ ಪಡ್ಕೊಂಡಿದೆ ಅಂತ ನೋಡ್ಬೋದು. ಅಥವಾ ಆ ನಮ್ಮ ಭಾರತೀಯ ಕಂಪ್ನಿ ಆದ್ರೂ ಕೂಡ ಒಂದು ಚಿಕ್ಕ ಸಂಸ್ಥೆಯಿಂದ ಉಂಟಾಗದಂತ ಆ TVS ಏನಿದೆ ಇವತ್ತು ದೊಡ್ಡ ದೊಡ್ಡ ಮೋಟಾರ್ ಸೈಕಲ್ ಗಳನ್ನ ಮಾಡ್ತಿದೆ. ಅಂದ್ರೆ ವಿಶೇಷವಾಗಿ ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೆ ಬೀಟ್ ಕೊಡ್ತಾ ಇದೆ, ಕಾಂಪಿಟೇಷನ್ ಕೊಡ್ತಾ ಇದೆ, ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಮ್ಯಾನುಫ್ಯಾಕ್ಚರ್ ನ ಮಾಡ್ತಿದ್ದಾರೆ. ಅಷ್ಟು ಮಟ್ಟಿಗೆ ಒಂದು ವೈಬ್ರೇಷನ್ಸ್. ಸೊ ಹಾಗಾಗಿನೆ ಇವನ್ ಎಸ್ಪೆಷಲಿ ಅಶ್ವ ಎಲ್ಲೆಲ್ಲಿ ಬರುತ್ತಲ್ಲ ಅಲ್ಲೆಲ್ಲೋ ಒಂದ್ ಕಡೆ ಗೆಲುವನ್ನ ತೋರಿಸುತ್ತೆ ಇದು. ಸೊ ವಿಶೇಷವಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಇವತ್ತು ನಾನು ಏನ್ ಹೇಳ್ತಾ ಇದೀನಿ ಕುದುರೆ ಲಾಲಲ್ ಬಗ್ಗೆ ಮಾತಾಡ್ತಾ ಇಲ್ಲ, ಆ ಫೆಂಗ್ಶೂಯ ಆರ್ಟ್ ಶೂ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡೋದಕ್ಕೆ ಬಂದಿದ್ದೀನಿ. ನೋಡಿ ಇವತ್ತು ತೋರಿಸುವಂತ ಪ್ರಾಡಕ್ಟ್ ಆದ್ರೆ ನಾನು ಆ ಫೆಂಗ್ಶೂಯ ಆರ್ಟ್ ಶೂ ಅಂತ ಏನ್ ಹೇಳ್ತೀವಿ ಅದರಲ್ಲೂ ಕೂಡ ಆ ಆರ್ಟ್ ಶೂ ಜೊತೆಲಿ ಆ ಇವಿ ಲೈನ್ ಬಳಸ್ತಾ ಇದೀವಿ. ಸೊ ಎಸ್ಪೆಷಲಿ ಇದೇನ್ ಮಾಡುತ್ತೆ ಅಂದ್ರೆ ಆ ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡಿಕೊಂಡು ಪಾಸಿಟಿವಿಟಿನ ರಿಲೀಸ್ ಮಾಡುವಂತ ಶಕ್ತಿ ಇದೆ ಎಸ್ಪೆಷಲಿ ಆರ್ ಶೂಗೆ. ಮತ್ತೆ ಆರ್ ಶೂ ಎಲ್ಲೆಲ್ಲಿ ನಾವು ಬಳಸ್ತೀವಲ್ಲ ಅಲ್ಲೆಲ್ಲ ಕಡೆ ಸಕ್ಸಸ್ ನ ಡಿನೋಟ್ ಮಾಡುತ್ತೆ, ಪ್ರಾಸ್ಪೆರಿಟಿನ ಡಿನೋಟ್ ಮಾಡುತ್ತೆ, ವೆಲ್ತ್ ಅಟ್ರಾಕ್ಷನ್ ನ ಡಿನೋಟ್ ಮಾಡುತ್ತೆ, ಮತ್ತೆ ಆ ನೆಗೆಟಿವಿಟಿನ ಕಿಲ್ ಮಾಡುವಂತ ಶಕ್ತಿ ಇದೆ ಅದಕ್ಕೆ. ಮತ್ತೆ ಯಾವತ್ತೂ ಅಷ್ಟೇ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಎಲ್ಲದಕ್ಕಿಂತ ತುಂಬಾ ಕೆಟ್ಟದ್ದು ಅಂದ್ರೆ ಆ ಮನುಷ್ಯನ ಕಣ್ಣು. ವಿಶೇಷವಾಗಿ ಈ ರೀತಿ ಇವಿ ಲೈ ವಿತ್ ಆರ್ ಶೂನ ಬಳಸೋದ್ರಿಂದ ನಮ್ಮಲ್ಲಿ ಆ ನೆಗೆಟಿವಿಟಿನ ಸುಟ್ಟಾಕ್ತೀವಿ, ಮತ್ತೆ ಅದರಲ್ಲಿರೋಂತ ಪಾಸಿಟಿವ್ ಶಕ್ತಿನ ಇಂಪ್ರೂವ್ ಮಾಡ್ತೀವಿ. ಮತ್ತೆ ನಮ್ಮಲ್ಲಿ ಇದು ಪ್ರಾಸ್ಪರಿಟಿನ ಕೊಡುತ್ತೆ, ವೆಲ್ತ್ ಅಟ್ರಾಕ್ಷನ್ ನ ಕೊಡುತ್ತೆ, ಜಯನ ಕೊಡುತ್ತೆ, ಎಸ್ಪೆಷಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಗೆಲುವನ್ನ ಕೊಡುತ್ತೆ. ಸೊ ಎಸ್ಪೆಷಲಿ ಆ ನೇಮ್ ಫೇಮ್ ಎಲ್ಲದಕ್ಕಿಂತ ಮುಖ್ಯವಾಗಿ ಗೆಲುವು ಇದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನಮ್ಗೆ ಧೈರ್ಯವಾಗಿ ಕೊಡುತ್ತೆ. ಸೊ ಇದನ್ನ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತಂದ್ರೆ ಯೂಶಲಿ ನಾವು ಇದನ್ನ ಕಾರ್ ಅಲ್ಲಿ ಯೂಸ್ ಮಾಡ್ಬೋದು, ಯಾವ್ದೋ ಹೊಸ ಕಾರ್ ತಗೊಂಡಿದ್ದೀರಾ ಎಲ್ಲೋ ನಿಮ್ಗೆ ದೃಷ್ಟಿ ಆಗುತ್ತೆ ಅನ್ನೋ ಭಾವನೆ ಇದ್ದಾಗ ಏನಾಗುತ್ತೆ ಅಂದ್ರೆ ನೀವು ಇದೇ ರೀತಿ ಒಂದು ಆರ್ ಶೂನ ಹಾಕೊಂಡು ಮಾಡ್ಕೊಬೋದು ಅಂತ ಹೇಳ್ತೀನಿ. ಸೊ ಯಾವ್ದೋ ಒಂದು ಹೊಸ ಆಫೀಸ್ ಓಪನ್ ಮಾಡಿದಿರ ಆಗ್ಲೂ ಕೂಡ ಈ ಆರ್ ಶೂನ ಅಲ್ಲಿ ತಗ್ಲಾಕೋದ್ರಿಂದ ನಿಮ್ಮಲ್ಲಿ ಆ ಇವಿ ಇಲ್ಲ ಏನಿದೆ ಆ ನೆಗೆಟಿವಿಟಿನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಮತ್ತೆ ಅಲ್ಲಿರುವಂತ ಪಾಸಿಟಿವಿಟಿನ ಆಂಪ್ಲಿಫೈ ಮಾಡುತ್ತೆ, ಇನ್ಕ್ರೀಸ್ ಮಾಡುತ್ತೆ. ಮತ್ತೆ ಆರ್ ಶೂ ಏನಿದೆ ನಿಮ್ಗೆ ಸಕ್ಸಸ್ ಕೊಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತೀನಿ. ವಿಶೇಷವಾಗಿ ತುಂಬಾ ಚಿಕ್ಕ ಟೂಲ್ ಇದು, ಬಟ್ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ಸೊ ಇದನ್ನ ನೀವು ಬಳಸ್ಕೊಂಡು ಅದರ ಶಕ್ತಿನ ನೀವು ಅದರ ಪ್ರತಿಫಲವನ್ನ ತುಂಬಾ ಸುಲಭವಾಗಿ ಪಡ್ಕೊಬಹುದು. ಸಿ ನಾನು ಏನೇನೋ ತೋರಿಸ್ತಾ ಇಲ್ಲ, ತುಂಬಾ ಸಿಂಪಲ್ ಪ್ರಾಡಕ್ಟ್ಸ್ ಅಲ್ಲಿ ನಿಮ್ಗೆ ಅದ್ರದ್ದು ಏನ್ ನೆಗೆಟಿವ್ ಇದೆ ನಲಿಫೈ ಮಾಡೋದು ಹೆಂಗೆ, ಆ ಮನುಷ್ಯನ ಕಣ್ಣನ್ನ ಆ ಏನ್ ದೃಷ್ಟಿ ಏನ್ ಬರ್ತಾ ಇದೆಯಲ್ಲ ಅದನ್ನ ಯಾವ ರೀತಿ ಕಮ್ಮಿ ಮಾಡುವಂತದ್ದು, ಮತ್ತೆ ಅಲ್ಲಿರೋಂತ ನಮ್ಮ ಪಾಸಿಟಿವ್ ಶಕ್ತಿನ ಯಾವ ರೀತಿ ಹೆಚ್ಚಿಸ್ಕೊಳ್ಳುವಂಥದ್ದು ಅದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಗಳನ್ನ ಕೊಡ್ತಾ ಬರ್ತಾ ಇದೀನಿ. ವಿಶೇಷವಾಗಿ ಈ ಎಪಿಸೋಡ್ ಅಲ್ಲಿ ತೋರಿಸಿರುವಂತ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಸಾಕಷ್ಟು ಜನರೊಂದಿಗೆ ಈ ಮಾಹಿತಿಗಳನ್ನ ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ರೆ ವಂದನೆಗಳು.